ಕೈ ಬಿಡು ದುಷ್ಟ ಕಾಮುಕ. ನನ್ನ ಸರಸ ಸಲ್ಲಾಪದಲ್ಲಿ ಅಡ್ಡ ಬಂದವ ನೀನರಲಿ. ಒಲಿಯಲಾರದ ಹೆಣ್ಣಿಗೆ ಕಾಮದ ಬೆಲೆ ಬೀಸುವ ನಿಮ್ಮಂತ ದುಷ್ಟರ ರುಂಡ ಕತ್ತರಿಸಲು ಬಂದಿರುವ ಕಂಗೆಟ್ಟ ಹುಲಿರಾಯನಾಗಿ. ಕಂಗೆಟ್ಟ ಹುಲಿರಾಯ, ನೀ ಕೆಂಗೆಟ್ಟ ಹುಲಿರಾಯ. ಸುತ್ತಹತ್ತುರ ಹಳ್ಳಿಗೆ ನಾನೇ ಹುಲಿಯಾಗಿ ಮೆರೆಯುತ್ತಿರುವಾಗ ನೀನ್ಯಾವ ಕೆಂಗೆಟ್ಟ ಹುಲಿರಾಯಲಿ? ಹೊರಟೋಗಲೇ ಸುಮ್ಮನಿಲ್ಲಿಂದ. ಹೊರಟು ಹೋಗಲು ಮುನ್ನ ಇದೇ ಕೊಳ್ಳಿಯಿಂದ ನಿನ್ನ ಪಾಪ ತುಂಬಿದ ದೇಹವನ್ನು ತುಂಡು ತುಂಡಾಗಿ ಕತ್ತರಿಸಾಕಬೇಕಾಗುತ್ತದೆ. ಹುಡುಗಿಯರ ಬಾಳಿನಲ್ಲಿ ಸರಸವಾಡುವುದು ಸರಿಯಲ್ಲ. ಮೊದಲು ಇಲ್ಲಿಂದ ಹೊರಟು ಹೋಗು. ನಾನು ಕಣ್ಣು ಮುಂದೆ ನಿಲ್ಲಬೇಡ. ಬಡ ಬಿಕಾರಿ ಸಾಗ್ಯ, ನಿನ್ನ ಗೊಳ್ಳು ಮಾತಿಗೆ ಎದುರುಗೊಂಡು ನಾನಲ್ಲ. ದರ್ಪದ ರಾವಣನಂತೆ ರಾಣಕಾಲವುದೇ ಶಟ್ಟು ಹೊಡೆದು ಬಿತ್ತು ಮಾಡಲು ರೆಡಿಯಾಗಿ ನಿಂತಿರುವ ಗಂಡನೇ ಗಂಡು ಹೀಗೆ ರಾಜ. ಅಷ್ಟೇ ಯಾಕೆ ನಿಮ್ಮಂತ ಹಾರಾಡುವ ಕೋತಿಗಳಿಗೆ ನನ್ನ ಕಾತಿ ಹಕ್ಕದಿಂದ ನೇತಾಕಬೇಕಾಗುತ್ತದೆ. ಬೋಲು ಎಚ್ಚರ. ನನಗೆ ಎಚ್ಚರ ಹೇಳುವ ಲುಚ್ಚ. ನಿಮ್ಮಂತ ರೌಡಿ ರಾಜಗಳಿಗೆ ಸುಣ್ಣದ ನೀರನ್ನು ಕುಡಿಸಿ ನಮ್ಮೂರ ದುರ್ಗವನ ಜಾತ್ರೆಯಲ್ಲಿ ಹರಕೆ ಕೋಣ ಕಡೆದಂತೂ ಕಡೆದು ಬಿಟ್ಟೆನು. ಹುಷಾರ್. ಸಾಗ್ಯ, ನನ್ನನ್ನು ಕೊಲ್ಲುತ್ತೇನೆ ಎಂದು ಮುಂದೆ ಬಂದರೆ ನಿನ್ನ ಚೆಂಡ ಕಟ್ಟಿ ಸ್ಮಶಾನ ಕಳಿಸಬೇಕಾಗತ್ತೆ ಮಗನ. ಲೇ ಜಯರಾಜ್, ನಿನ್ನಂತ ಲುಚ್ಚಾಗಳಿಗೆ ಹೇಗೆ ಒದ್ದು ಬುದ್ಧಿ ಕಲಿಸಬೇಕೆಂಬುದು ನನಗೆ ಚೆನ್ನಾಗಿ ಗೊತ್ತು. ಸುಮ್ಮನೆ ಇಲ್ಲಿಂದ ಹೊರಟು ಹೋಗು. ಹೋಗದಿದ್ದರೆ ಕಳಿಸುವೆ ಯಮನ ದರ್ಶನಕ್ಕೆ. ನನಗೆ ಎಚ್ಚರ ಹಾಕುವ ಬಡ ಪುಣ್ಯ. ಈ ನಾಗರಾವಿನ ರೋಷವನ್ನು ನೋಡಿ ಸುಮ್ಮನೆ ಹೋಗಬೇಕು. ಇದನ್ನು ಹಿಡಿದು ಸುತ್ತಿಕೊಳ್ಳಲು ಬಂದರೆ ಎತ್ತಿ ಹೊಡೆಯದೆ ಬಿಡುವುದಿಲ್ಲ. ಈಗದ ಸ್ವಲ್ಪ ನಿನ್ನಂತ ಹರಿದಾಡುವ ಹಾವಿನ ಮುಂದೆ ನನ್ನಂತ ಹಾರಾಡುವ ಹದ್ದಿನ ಕಣ್ಣು ಬಿದ್ದಾಗ ನಿನ್ನಂತ ಹರಿದಾಡುವ ಹಾವನ್ನು ಕುಕ್ಕಿ ಗಗನದ ರೆಕ್ಕೆ ಹಾರಿ ಕೆಳಗೆ ಬಿಟ್ಟರೆ ನಿನ್ನಂತ ಗದ ಸರ್ಪದ ಘಟ ಉರುಳಿ ಹೋದಿತ್ತು. ಎಚ್ಚರ. ನನಗೆ ಎಚ್ಚರ ಹಾಕುವ ಹುತ್ತು ಸಾಗ್ಯ. ನನಗೆ ಸೊಕ್ಕಿನಿಂದ ಮಾತನಾಡುವುದೇ ಮಗನ. ಸುಡಿ ಪೃಥ್ವಿಯಲ್ಲಿರುವ ಟಾಣ್ಗಳು ನನ್ನ ಹೆಸರು ಕೇಳಿದರೆ ಗಡ ಗಡ ಗಡನೆ ನಡುಗುತ್ತಿರುವಾಗ ಎಕ್ಕ ಚಿತ್ತಿನೊಬ್ಬ ಮಾಮೂಲು ಮನುಷ್ಯ ನನಗೆ ಸೊಕ್ಕಿನಿಂದ ಮಾತಾಡ್ತೀನ ಮಗನ. ಇನ್ನೊಮ್ಮೆ ಸಿಕ್ಕಾಗಿ ನಿನ್ನ ನೋಡ್ಕೊತಾನ ಬರ್ತೇನೆ ಮಗನ. ಹೋಗು ಜಯರಾಜ್, ಹೋಗು. ನಿನ್ನಂತ ವೀರಾದಿ ವೀರರನ್ನು ಎಷ್ಟು ಜನರು ನೋಡಿಲ್ಲ ನನ್ನ ಜೀವನದಲ್ಲಿ. ಸಾಗರ್, ಈ ಕಾಮಕಡೆ ಬಂದರದಿಂದ ನನ್ನ ಪಾರು ಮಾಡಿದ್ದಕ್ಕೆ ತುಂಬಾ ಥ್ಯಾಂಕ್ಸ್. ಕಷ್ಟದಲ್ಲಿ ಸಿಲುಕಿದವನ್ನ ಕಾಪಾಡುವುದು ನಾನಿನ್ನು ಬರ್ತೀನಿ.